ಹಾಸ್ಪಿಟಲ್ ಚಾಪ್ಟರ್ 1 ಮೊದಲನೇ ಅಧ್ಯಾಯ ವರ್ಸ್ 23 23ನೇ ವಾಕ್ಯ ನೀವು ಪುನರ್ಜನ್ಮ ಹೊಂದಿದವರಾಗಿದ್ದೀರಲ್ಲ ಆ ಜನ್ಮವು ನಾಶವಾಗುವ ಬೀಜದಿಂದ ಉಂಟಾದದ್ದಲ್ಲ ನಾಶವಾಗದ ಬೀಜದಿಂದಲೇ ಉಂಟಾದದ್ದು ಅದು ದೇವರ ಸದಾ ಜೀವವುಳ್ಳ ವಾಕ್ಯದ ಮೂಲಕವಾಗಿ ಉಂಟಾಯಿತು ಹೌ ಡಿಡ್ ಯು ಬಿಕಮ್ ಬಾರ್ನ್ ಅಗೇನ್ ಹೇಗೆ ನೀವು ಪುನರ್ಜೀವಿತರಾದಿರಿ It was through the word of God. ದೇವರ ವಾಕ್ಯದ ಮೂಲಕವಾಗಿಯೇ. Which the word of God is called the incorruptible seed. ದೇವರ ವಾಕ್ಯ ನಶಿಸಿ ಹೋಗಲಾರದಂತಹ ಬೀಜ. Amen. You know, you have to correct your mind here. ನಿಮ್ಮ ಮನಸ್ಸನ್ನು ನೀವು ಸರಿಪಡಿಸಿಕೊಳ್ಳಿ. You have to understand that the word of God is called the incorruptible seed. ದೇವರ ವಾಕ್ಯವನ್ನ ನಶಿಸದ ಬೀಜ ಎಂಬುದಾಗಿ ಕರೆಯಲಾಗಿದೆ. You know, the word of God is equal to a seed. ದೇವರ ವಾಕ್ಯ ಒಂದು ಬೀಜಕ್ಕೆ ಸಮಾನ. Okay, so what does the seed do? ಬೀಜ ಏನು ಮಾಡುತ್ತದೆ? You know, when it is planted in the ground, ಅದು ಭೂಮಿಯಲ್ಲಿ ಬಿತ್ತಲ್ಪಡುವಾಗ it will bring forth the fruit adu bahala phalavanna kodutade is it not haudalla you know a seed when it goes into the ground you know after some time you will see it growing and after that time you know it will bear fruit ondu beeja bhumige bitta nantara beladu bahala phalavanna kodutade if you read mark chapter 4 and verse 14 it says the sower sows the word mark 4:14 ralli heltane bittuvanu beejavanna bittutane you know what is he doing what is he talking about he is talking about the word of god ಯಾವುದರ ಬಗ್ಗೆ ಮಾತನಾಡುತ್ತದೆ ಇದು ದೇವರ ವಾಕ್ಯದ ಬಗ್ಗೆ ಯು ನೋ ಇಫ್ ಯು ಅಂಡರ್ಸ್ಟ್ಯಾಂಡ್ ದಿಸ್ ಕಾನ್ಸೆಪ್ಟ್ ಈ ಒಂದು ಆಲೋಚನೆ ನೀವು ಅರ್ಥ ಮಾಡಿಕೊಳ್ಳುವುದಾದ್ರೆ ಈ ಒಂದು ರಹಸ್ಯವನ್ನು ಸತ್ಯವನ್ನು ಅರ್ಥ ಮಾಡಿಕೊಳ್ಳುವುದಾದ್ರೆ ಎವ್ರಿಥಿಂಗ್ ದಟ್ ಯು ವಾಂಟ್ ಇನ್ ಲೈಫ್ ನಿಮ್ಮ ಜೀವನದಲ್ಲಿ ನಿಮಗೆ ಬೇಕಾದದ್ದೆಲ್ಲವೂ ಇಟ್ ಈಸ್ ಇನ್ ದ ವರ್ಡ್ ಆಫ್ ಗಾಡ್ ದೇವರ ವಾಕ್ಯದಲ್ಲಿ ನಿಮಗೆ ದೊರಕುತ್ತದೆ all that you need all the success that you need nimage bekadanta ella safalategalu you are worried about your husband idu sinema yajamanar bagge yochane you are worried about your wife nimma hendati bagge yochane makkala bagge chintisthe hudde you know whatever you are praying for yavadakkagi prarthisthe whatever you are believing for yavadakkagi namba all that you want in life is in the word of god nimma jeevithakkagi bekkadadellavu devara vakyadalli adagide when we say god first devaru modaliganu embadagi understand is in the word that you get a blessing devara vakyadalli aashirvada embadana arth maadikondu is the word of god modalu devara vakya the word is a seed devara vakya beeja that has to be planted somewhere aa beeja bittalpadalebeku where do you plant the seed elli beejavana bichutiri You planted in your heart. ನಿಮ್ಮ ಹೃದಯದಲ್ಲಿ. That is the ground. ಅದೇ ಫಲವತ್ತಾದ ಭೂಮಿ. You know your heart is the good ground. ನಿಮ್ಮ ಹೃದಯವೇ ಫಲವತ್ತಾದ ಭೂಮಿ. That is why Proverbs 4:23 says, "Guard your heart with all diligence." Out of it flows the issues of life. ನಾನೋಕ್ತಿ 4:23 ಹೇಳ್ತದೆ ನಿಮ್ಮ ಹೃದಯವನ್ನ ಬಹು ಜಾಗರೂಕತೆಯಿಂದ ಕಾಪಾಡಿಕೊಳ್ಳಿರಿ ಅದರೊಳಗಿಂದ ಜೀವಧಾರೆಗಳು ಹರಿಯುವವು. So you know it is out of your heart the blessing comes. ನಿಮ್ಮ ಹೃದಯದೊಳಗಿಂದ ಆಶೀರ್ವಾದ ಬರತಕ್ಕದ್ದು. If your heart is empty, ನಿಮ್ಮ ಹೃದಯ ಬರಿದಾಗಿರುವಾಗ, ನಿಮ್ಮ ಹೃದಯದಲ್ಲಿ ಏನು ಇಲ್ಲದಿರುವಾಗ, ಭಯದಿಂದ ತುಂಬಿರುವಾಗ, ಅಪನಂಬಿಕೆಯಿಂದ ತುಂಬಿರುವಾಗ, ಸಂಶಯದಿಂದ ತುಂಬಿರುವಾಗ, your heart is full of bitterness, ಕಹಿ ಅನುಭವಗಳಿಂದ ಇರುವಾಗ, if you fill your heart with all the junk inside ella kasagalana hrudayadalli tumbiskolluvaga what will come out yenu horage bartade what you have put in it will come out yenu olagirtado ade horage barlikke saadhya you planted poison seeds vishada beejagalana bichiruvudadare that is what will come out baitharadra vishave baruvantadu but if you plant good ಅದರ ಒಳ್ಳೆಯ ಬೀಜಗಳನ್ನು ಟೇಕ್ ದಿ ವರ್ಡ್ ಆಫ್ ಗಾಡ್ ದೇವರ ವಾಕ್ಯವನ್ನು ತಕ್ಕೊಳ್ಳಿ ಯು ಪ್ಲಾಂಟ್ ಇಟ್ ಇನ್ ಯುವರ್ ಹಾರ್ಟ್ ಅದರ ಹೃದಯದಲ್ಲಿ ಬಿತ್ತಿಕೊಳ್ಳಿರಿ ಹ್ಯಾವ್ ಯು ಸೀನ್ ಯು ನೋ ಎನಿ ಫಾರ್ಮರ್ ಗೋಯಿಂಗ್ ಟು ಹಿಸ್ ಫೀಲ್ಡ್ ಲಿಫ್ಟಿಂಗ್ ಹಿಸ್ ಹ್ಯಾಂಡ್ ಪ್ರೇಯಿಂಗ್ ಅಂಡ್ ಸೇ ಗಾಡ್ ಗಿವ್ ಮಿ ಎ ಹಾರ್ವೆಸ್ಟ್ ಗಾಡ್ ಗಿವ್ ಮಿ ಎ ಹಾರ್ವೆಸ್ಟ್ ಯಾವುದಾದರೂ ರೈತನು ವ್ಯವಸಾಯಿ ತನ್ನ ವ್ಯವಸಾಯದ ಭೂಮಿಗೆ ಹೋಗಿ ಕರಗಳನ್ನು ತೆರೆದು ದೇವರೇ ನನಗೆ ಒಳ್ಳೆ ಫಲ ಕೊಡು ಎಂಬುದನ್ನು ಪ್ರಾರ್ಥಿಸುವುದನ್ನು ನೋಡಿದ್ದೀರಾ ಎನಿವನ್ ಹ್ಯಾವ್ ಯು ಡನ್ ದಟ್ ನೀವು ಯಾರಾದರೂ ಆ ರೀತಿ ಮಾಡಿದ್ದೀರಾ ಹ್ಯಾವ್ ಯು ಗಾಟ್ ಎ ಹಾರ್ವೆಸ್ಟ್ ಕೊಯ್ಲು ನಿಮಗೆ ದೊರಕಿತದ ಯು ಗೋ ಟ್ರೈ ಐ ಸರ್ ಪ್ರಯತ್ನ ಮಾಡಿ ನೋಡ್ರಿ ಗೋ ಟು ಯುವರ್ ಗಾರ್ಡನ್ ನಿಮ್ಮ ತೋಟಕ್ಕೆ ಹೋಗ್ರಿ ಗೋ ಡೌನ್ ಆನ್ ಯುವರ್ ನೀಸ್ ಮೊಣಕಾಲು ಉರಿರಿ ಲಿಫ್ಟ್ ಅಪ್ ಯುವರ್ ಹ್ಯಾಂಡ್ಸ್ ಕರಗಳನ್ನು ತೆರೀರಿ ಟೆಲ್ ಗಾಡ್ ದೇವರೇ ಗಾಡ್ ಐ ವಾಂಟ್ ಎ ರೋಸ್ ಪ್ಲಾಂಟ್ ಹಿಯರ್ ನನಗೆ ಇಲ್ಲಿ ರೋಜಾ ಹೂವಿನ ಗಿಡ ಬೇಕು ಐ ವಾಂಟ್ ಎ ರೋಸ್ ಎವ್ರಿ ಡೇ ನನಗೆ ಪ್ರತಿದಿನ ಒಂದು ರೋಜಾ ಬೇಕು ನೆಕ್ಸ್ಟ್ ಟು ದಟ್ ಐ ವಾಂಟ್ ಎ ಮ್ಯಾಂಗೋ ಪಕ್ಕದಲ್ಲಿ ಮಾವಿನ ಮರ ಬೇಕು ಯು ನೋ ಐ ವಾಂಟ್ ಮ್ಯಾಂಗೋಸ್ ದೇರ್ ಅದರಲ್ಲಿ ತುಂಬಾ ಮಾವಿನ ಹಣ್ಣುಗಳು ಬೇಕು ಗಾಡ್ ಇಸ್ ಆಲ್ ಮೈಟಿ ಗಾಡ್ ಯು ನೋ ಯು ಟೆಲ್ ಹಿಮ್ ಗಾಡ್ ಐ ವಾಂಟ್ ದಿಸ್ ಇನ್ ಮೈ ಗಾರ್ಡನ್ ದೇವರೇ ನೀನು ಸರ್ವಶಕ್ತನಾದ ದೇವರಲ್ಲ ನನ್ನ ತೋಟದಲ್ಲಿ ಇದು ನನಗೆ ದೊರಕಲಿ ಎಂಬುದಾಗಿ ಹೇಳ್ರಿ ಯು ಕ್ಯಾನ್ ಪ್ರೇ ಫಾರ್ 100 ಇಯರ್ಸ್ 100 ವರ್ಷ ನೀವು ಮೊಣಕಾಲೂರಿ ಪ್ರಾರ್ಥನೆ ಮಾಡಬಹುದು Nothing will grow.
ಒಂದು ಕಾಯಿ ಕೂಡ ಸಿಕ್ಕೋದಿಲ್ಲ. Until you put a seed inside. ಬೀಜ ಬಿತ್ತದ ಹೊರತು. Then you pray. ಆನಂತರ ಪ್ರಾರ್ಥಿಸಬೇಕು. Then you believe. ಆನಂತರ ನಂಬಬೇಕು. Then you pour water. ಆನಂತರ ನೀರು ಎರೆಯಬೇಕು. Then you put fertilizer. ಆನಂತರ ಫರ್ಟಿಲೈಸರ್ ಹಾಕಿ. Take out all the weeds. ಎಲ್ಲ ಕಸಗಳನ್ನು ಕಡ್ಡಿಗಳನ್ನು ತೆಗೆಯಬೇಕು. Keep it in a good condition. ಒಂದು ಉತ್ತಮ ಸ್ಥಿತಿಯಲ್ಲಿ ನೀವು ಕಾಪಾಡಬೇಕು. Then something will grow. ಆಗ ನೋಡ್ರಿ ಚಿಗುರೊಡೆಯುತ್ತದೆ. Today pastors are teaching people, come on, pray, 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 pray. ಈ ದಿವಸ ಪಾಸ್ಟರ್ಸ್ ಜನರಿಗೆ ಹೇಳ್ಕೊಡ್ತಾರೆ ಪ್ರಾರ್ಥನೆ ಮಾಡು ಚೆನ್ನಾಗಿ ಪ್ರಾರ್ಥನೆ ಮಾಡು. So what are we doing? ನಾವು ಏನ್ ಮಾಡ್ತಾ ಇದ್ದೇವೆ? We think prayer by praying. ಪ್ರಾರ್ಥನೆ ಮಾಡೋದ್ರಿಂದ ಎಲ್ಲ ಬದಲಾಗ್ತದೆ ಎಂಬುದಾಗಿ ಯೋಚನೆ. 6 hours prayer, 9 hours prayer, 800 days fasting. You know all the kind of gimmicks we are doing. 6 ಗಂಟೆ ಪ್ರಾರ್ಥನೆ, 8 ಗಂಟೆ, 9 ಗಂಟೆ ಪ್ರಾರ್ಥನೆ, 800 ದಿನಗಳ ಪ್ರಾರ್ಥನೆ, ಈ ರೀತಿಯಾಗಿ ನಾವು ಮಾಡ್ತಾ ಇದ್ದೇವೆ. We think in my prayer there is some great this thing. ನನ್ನ ಪ್ರಾರ್ಥನೆಯಲ್ಲಿ ದೊಡ್ಡತನವಿದೆ ಎಂಬುದಾಗಿ ಭಾವಿಸುತ್ತೇವೆ. Without a seed, ಬೀಜ ಬಿತ್ತದ ಹೊರತು, you can pray whatever you pray. ನೀವು ಏನು ಬೇಕಾದರೂ ಪ್ರಾರ್ಥನೆ ಮಾಡ್ಕೊಳ್ಳಿ. Nothing is going to come. ಏನು ಬರೋದಿಲ್ಲ. You know, have you seen a woman? ಒಬ್ಬ ಮಹಿಳೆ go down on her knees, ತನ್ನ ಮೊಣಕಾಲಿನ ಮೇಲೆ ಹೋಗಿ, and cry out to God, ದೇವರನ್ನ ನೋಡಿ ಕಂಗೆಟ್ಟು ಹೋಗಿ, God give me a baby, ದೇವರೇ ನನಗೊಂದು ಮಗುವನ್ನ ಕೊಡಪ್ಪ ಎಂಬುದಾಗಿ ಪ್ರಾರ್ಥಿಸ್ತಾಳೆ. How many of you have seen babies coming down from heaven? ಪರಲೋಕದಿಂದ ಹಾಗೆ ಮಕ್ಕಳು ಧುಮುಕುವುದನ್ನ ನೋಡಿದ್ದೀರಾ? Have you seen? ಪರಲೋಕದಿಂದ ಮಕ್ಕಳು ಧುಮುಕ್ತವೆ. Baby is coming down like that. ಹಾಗೆ ಮೇಲಿಂದ ನೋಡಿ ಮೆತ್ತಗೆ ಇಳಿದು ಬರ್ತಾ ಇದೆ ಒಂದು ಮಗು. No babies come from heaven. ಯಾವ ಮಕ್ಕಳು ಪರಲೋಕದಿಂದ ಧುಮುಕುವುದಿಲ್ಲ. ಅದು ತಾಯಿ ಗರ್ಭದಿಂದಲೇ ಬರಬೇಕಲ್ವಾ? No miracles don't happen like that. ಅದ್ಭುತಗಳು ಈ ರೀತಿ ಪರಲೋಕದಿಂದ ನಡೆಯುತ್ತದೆ. Have you seen cash coming down from heaven? ಹಣಕಾಸು ಮೇಲಿಂದ ಕೆಳಗೆ ಉದುರೋದನ್ನ ನೋಡಿದ್ದೀರಾ? Have you seen cars coming down? ಮೇಲಿಂದ ಕೆಳಗೆ ಕಾರುಗಳು ಧುಮುಕುವುದನ್ನು ನೋಡಿದ್ದೀರಾ? Nothing comes from heaven like that. ಯಾವುದು ಪರಲೋಕದಿಂದ ಹಾಗೆ ಬರುವುದಿಲ್ಲ. All that you need comes from your heart. ನಿಮಗೆ ಬೇಕಾದದೆಲ್ಲವೂ ನಿಮ್ಮ ಹೃದಯದೊಳಗಿಂದಲೇ ಬರುತ್ತೆ. Everything has to produce out of you. ಎಲ್ಲವೂ ನಿಮ್ಮ ಹೃದಯದ ಬೊಕ್ಕಸದಿಂದಲೇ ಬರುತ್ತೆ. Every blessing is in you. ಎಲ್ಲ ಆಶೀರ್ವಾದವು ನಿಮ್ಮಲ್ಲಿ ಇದೆ. In the word of God. ಅದು ದೇವರ ವಾಕ್ಯದಲ್ಲಿ ಉಂಟು. Peter knew the secret. ಪೇತ್ರನಿಗೆ ಈ ರಹಸ್ಯ ಚಾರ. God, at your word I will put on my nets. ದೇವರೇ ನಿನ್ನ ಮಾತಿನ ಮೇಲೆ ನಾನು ಬಲೆಗಳನ್ನು ಹಾಕುತ್ತೇನೆ. God could have said, you know, you don't do anything, all the fish will come into your net. ಯೇಸು ಸ್ವಾಮಿ ಹೇಳಿರಬಹುದು, ನೀನೇನು ಮಾಡಬೇಡಪ್ಪ, ಸುಮ್ಮನೆ ಬಲೆ ಇಟ್ಕೊ, ಮೀನುಗಳು ತಾವಾಗಿ ಬರ್ತವೆ. Believe the word of God, you have to put down the net, and God then did the work. ಯೇಸುವಿನ ಮಾತನ್ನು ಮೊದಲು ಪೇತ್ರನು ನಂಬಬೇಕಿತ್ತು, ಆನಂತರ ಅದರಂತೆ ನಡ್ಕೊಳ್ಬೇಕಿತ್ತು, ಆನಂತರ ಅವನಿಗೆ ಮೀನು ದೊರಕಿತ್ತು. So you take the word. ಹಾಗಾಗಿ ದೇವರ ವಾಕ್ಯವನ್ನು ತಕ್ಕ it in your heart. ಅದನ್ನು ನಿಮ್ಮ ಹೃದಯದಲ್ಲಿ ಬಿತ್ತುಕೊಳ್ಳಿರಿ. Pray. ನಮ್ ಪ್ರಾರ್ಥನೆ ಮಾಡಿ. Fast. ಉಪವಾಸ ಮಾಡಿರಿ. No, believe. ನಂಬಿಕೊಳ್ಳಿರಿ. Speak right. ಸರಿಯಾದದನ್ನು ಮಾತನಾಡಿ. You know, when everyone says it will not happen, you have to believe and say it will happen. ಉಳಿದವರೆಲ್ಲ ಇದು ನಡೆಯೋದಿಲ್ಲ ಆಗೋದಿಲ್ಲ ಅಂದಾಗ ಇಲ್ಲ ನಡೆದೇ ನಡೀತದೆ ಎಂಬುದಾಗಿ. What are you doing? ನೀವೇನ್ ಮಾಡ್ತೀರಿ? Thinking about all the wrong weeds out of that. ಮುಳ್ಳು ಕಳ್ಳಿ ಇವುಗಳನ್ನ ಕಿತ್ತು ಬಿಸಾಕುವಂತ ಪ್ರಕ್ರಿಯೆ. Helping the seed to grow. ಆ ಬೀಜ ಬೆಳೆಯುವಂತ ವಾತಾವರಣವನ್ನು ಸೃಷ್ಟಿ ಮಾಡ್ತೀವಿ. Surely it will come. ಖಂಡಿತವಾಗಿ ಅದು ಚಿಗುರೊಡೀತದೆ. The word of God, ದೇವರ ವಾಕ್ಯ, and your faith, ಮತ್ತು ನಿಮ್ಮ ನಂಬಿಕೆ, when it comes together, ಎರಡು ಮಿಶ್ರಣವಾಗುವಾಗ super blessing will come. ದೊಡ್ಡ ಆಶೀರ್ವಾದ ಉಂಟಾಗ್ತದೆ. Exceedingly abundantly above all you can ask or think, God will do it in your life. ಹೇರಳವಾಗಿ ಧಾರಾಳವಾಗಿ ನೀವು ಕೇಳುವುದಕ್ಕಿಂತಲೂ ಬಯಸುವುದಕ್ಕಿಂತಲೂ ದೊಡ್ಡ ಆಶೀರ್ವಾದವನ್ನ ನೀವು ಕಾಣ್ತೀರಿ. The word of God can do anything in your life. ದೇವರ ವಾಕ್ಯ ನಿಮ್ಮ ಜೀವಿತದಲ್ಲಿ ಏನು ಬೇಕಾದರೂ ಮಾಡಬಲ್ಲದ್ದು. All your troubles will end by one word from God. ನಿಮ್ಮ ಎಲ್ಲಾ ಸಮಸ್ಯೆಗಳು ದೇವರ ವಾಕ್ಯದ ಒಂದು ವಾಕ್ಯದಿಂದ ಬದಲಾಗುತ್ತದೆ. You get this secret. ನೀವು ಈ ರಹಸ್ಯವನ್ನು ತಿಳಿದುಕೊಳ್ಳಿ. ಇದನ್ನು ಅರ್ಥ ಮಾಡಿಕೊಳ್ಳುವಾಗ the word is a seed. ದೇವರ ವಾಕ್ಯ ಒಂದು ಬೀಜ ಎಂಬುದನ್ನು ನೀವು ಅರ್ಥಮಾಡಿಕೊಳ್ಳುವಾಗ, the ground, ನಿಮ್ಮ ಹೃದಯ ಭೂಮಿ, you plant it in your heart, ಅದನ್ನು ನಿಮ್ಮ ಹೃದಯದಲ್ಲಿ ಬಿಚ್ಚುವಾಗ, allow it to grow, ಮತ್ತು ಅದನ್ನು ಬೆಳೆಸುವಾಗ, you will see your body get healed, ಶರೀರ ಸ್ವಸ್ಥವಾಗುವುದನ್ನು ಕಾಣ್ತೀರಿ. You will see your children getting saved, ನಿಮ್ಮ ಮಕ್ಕಳು ರಕ್ಷಿಸಲ್ಪಡುವುದನ್ನು ಕಾಣ್ತೀರಿ. You will see your business flourishing, ನಿಮ್ಮ ಹುದ್ದೆ ಉದ್ಧಾರವಾಗುವುದನ್ನು ಕಾಣ್ತೀರಿ. Everything that you are believing, it will come to pass. ನಿಮ್ಮ ನಂಬಿಕೆ ಎಲ್ಲ ನೆರವೇರುವುದನ್ನು ಕಾಣ್ತೀರಿ. Don't waste any more time, ಸಮಯವನ್ನು ವ್ಯರ್ಥ ಮಾಡಬೇಡಿ. ಆ ಕಡೆ ಈ ಕಡೆ ಹುಡುಕಾಡಬೇಡ. ಯು ನೋ, ಟ್ರೈ ದಿಸ್ ಅಂಡ್ ದಟ್, ಇದನ್ನ ನೋಡೋಣ ಅದನ್ನು ಪ್ರಯತ್ನ ಮಾಡೋಣ ಎಂಬುದಾಗಿ ಮಾಡಬೇಡ. ಬೈಬಲ್ ಸತ್ಯವೇದವಿದೆಯಾ? ಟೇಕ್ ದ ವರ್ಡ್, ವಾಕ್ಯವನ್ನು ತಕ್ಕೊಳ್ಳಿ. ಎವ್ರಿ ಡೇ, ಅನುದಿನ ಓದಿರಿ, ಅನುದಿನ ಧ್ಯಾನ ಮಾಡಿರಿ. ಮೇಕ್ ಇಟ್ ರಿಯಲ್ ಇನ್ ಯುವರ್ ಲೈಫ್, ಅದನ್ನು ನಿಮ್ಮ ಜೀವನದಲ್ಲಿ ನಿಜವಾಗಿ ಸ್ಟಾರ್ಟ್ ಬಿಲೀವಿಂಗ್ ದ ವರ್ಡ್, ಆ ವಾಕ್ಯವನ್ನು ನಂಬಲು ಪ್ರಾರಂಭಿಸಿ. ಎವ್ರಿ ಒನ್ ಸೇಸ್ ನೋ ಇಟ್ ವಿಲ್ ನಾಟ್ ಹ್ಯಾಪನ್, ಯು ಸೇ ಐ ಹ್ಯಾವ್ ದ ಸೀಡ್, ಇಟ್ ವಿಲ್ ಗ್ರೋ ಅಂಡ್ ಇಟ್ ವಿಲ್ ಪ್ರೊಡ್ಯೂಸ್ ವೆರಿ ಸೂನ್. ಇತರರೆಲ್ಲರೂ ಇದು ಸಾಧ್ಯವಿಲ್ಲ ಎಂಬುದಾಗಿ ಹೇಳುವಾಗ, ನನ್ನಲ್ಲಿ ಬೀಜವಿದೆ ಅದು ಬೆಳೀತದೆ ಅದು ಫಲಿಸ್ತದೆ ಎಂಬುದಾಗಿ ನೀವು ಆರೋಗ್ಯ ಮಾಡಿ. ಐ ವುಡ್ ಎಂಜಾಯ್
you know whatever the word of God says it will happen idara phalagalannu nan kannare kandu anubhavisthane embudagi heliri amen